ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಟು ಮೈ ಚಾನಲ್ SSV ಮೋಟೋ ವರ್ಲ್ಡ್. ಇವತ್ತಿನ ವಿಡಿಯೋ ಏನು ಮಾಡ್ತಾ ಇರೋದು ಅಂದರೆ TVS ಜುಪಿಟರ್ ಗಾಡಿದು 110cc ಗಾಡಿ ಇದು. ಇದರದ್ದು ಇಂಜಿನ್ ಓಪನ್ ಮಾಡ್ತಾ ಇರೋದು ನಾನು ಪಾರ್ಟ್ 1 ವೀಡಿಯೋ ಮಾಡಾಕ್ತಾಯಿದ್ದೀನಿ. ನೆಕ್ಸ್ಟ್ ಬಂದು ಇಂಜಿನ್ ಫಿಟ್ಟಿಂಗ್ ಮಾಡೋದು ಪೂರ್ತಿ ಡೀಟೇಲ್ಸ್ ಆಗಿ ತೋರಿಸ್ತೀನಿ ಫ್ರೆಂಡ್ಸ್. ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಕೂಡ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿ, ನೀಟಾಗಿ ಗೊತ್ತಾಗ್ತದೆ.